ಮಕ್ಕಳಿಗೆ ಸಾಮಾನ್ಯವಾಗಿ ಬೇಗ ಶೀತ ಕೆಮ್ಮು ಕಫ ಆಗ್ತಾ ಇರುತ್ತೆ, ಜೀರ್ಣಕ್ರಿಯೆ ಸಮಸ್ಯೆ ಆಗ್ತಾ ಇರುತ್ತೆ. ಇದಕ್ಕೆಲ್ಲದಕ್ಕೂ ಬೆಸ್ಟ್ ಹೋಮ್ ಮೇಡ್ ರೆಮಿಡಿ ಇಲ್ಲಿದೆ. ಕೇವಲ ಆಯುರ್ವೇದಿಕ ಗಿಡಮೂಲಿಕೆಗಳಿಂದ ನೀವು ಇದನ್ನು ಮಾಡ್ಕೋಬೋದು. ಬನ್ನಿ ಏನೇನು ಬೇಕು ಅಂತ ಒಂದ್ಸಾರಿ ನೋಡ್ಕೊಂಡು ಬಿಡೋಣ. ಇದು ಬಂದ್ಬಿಟ್ಟು ಮರೋಡ್ ಫಲಿ. ಇದನ್ನು ಕನ್ನಡದಲ್ಲಿ ಚುಚ್ಚುಲ ಅಥವಾ ಭೂತಕರಳು ಅಂತ ಕರೀತಾರೆ. ಇದು ಈ ರೀತಿ ನೋಡೋಕ್ಕೆ ಸುತ್ತಿದ ಹಾಗೆ ಇರುತ್ತೆ. ಇದನ್ನು ಹೊಟ್ಟೆ ನೋವು ಮತ್ತು ಡೈಜೆಸ್ಟಿವ್ ಇಶ್ಯೂ, ಅಬ್ಡೋಮಿನಲ್ ಪೇನ್ ಇದೆಲ್ಲರ ನಿವಾರಣೆಗೆ ಯೂಸ್ ಮಾಡ್ತಾರೆ. ಇದು ಅರಿಶಿನ ಮತ್ತು ಶುಂಠಿ. ಇದರ ಇಂಪಾರ್ಟೆನ್ಸ್ ಆಲ್ರೆಡಿ ನಮಗೆ ಗೊತ್ತಿದೆ. ಇದು ಬಂದ್ಬಿಟ್ಟು ವೇಖಂಡ್ ಅಥವಾ ಸ್ವೀಟ್ ಫ್ಲಾಗ್ ಅಥವಾ ಇದನ್ನು ಬಾಜೆ ಕೂಡ ಅಂತ ಕರೀತಾರೆ. ಇಂಪಾರ್ಟೆನ್ಸ್ನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇದು ಜಾಪತ್ರೆ, ನಮ್ಮೆಲ್ರಿಗೂ ಗೊತ್ತು, ಜಾಜಿಕಾಯಿ ಕೂಡ ಅಂತಾರೆ. ಸೊ ಬನ್ನಿ ಯಾವ ರೀತಿ ಇದನ್ನು ನಾವು ಮಕ್ಕಳಿಗೆ ಕೊಡಬೇಕು ಅಂತ ನೋಡೋಣ. ಈ ರೀತಿ ಒಂದು ಕಲ್ಲು ಸಿಗುತ್ತೆ, ತೇಯೋ ಕಲ್ಲು ಅಂತ. ಹಾಗೆ ನಾನಿಲ್ಲಿ ಫ್ರೆಶ್ ವಾಟರ್ನ ತಗೊಂಡಿದ್ದೀನಿ. ಮೊದಲಿಗೆ ಶುಂಠಿನ ನಾನು ಈ ರೀತಿ ನೀರಲ್ಲಿ ವಾಶ್ ಮಾಡ್ಕೊಂಡ್ಬಿಟ್ಟು ಕಲ್ಲು ಮೇಲೆ ಒಂದು 4 ಡ್ರಾಪ್ನಷ್ಟು ನೀರನ್ನು ಹಾಕ್ಕೊಂಡ್ಬಿಡ್ತೀನಿ. ಹೀಗೆ ಒಂದು 11 ಸುತ್ತು ನಾವು ತೇಯ್ಕೋಬೇಕು. ಮಕ್ಕಳ ಏಜ್ ಹೇಗೆ ಇನ್ಕ್ರೀಸ್ ಆಗುತ್ತೋ ಅದೇ ರೀತಿ ನೀವು ಈ ಸುತ್ತನ್ನು ಕೂಡ ಇನ್ಕ್ರೀಸ್ ಮಾಡ್ಬೋದು. ನಾನಿಲ್ಲಿ 1 ವರ್ಷದ ಮೇಲಿನ ಮಕ್ಕಳಿಗೆ ಹೇಳ್ತಾ ಇದ್ದೀನಿ, ಅದಕ್ಕಿಂತ ಚಿಕ್ಕ ಮಕ್ಕಳಿಗೆ ಕೊಡೋ ಹಾಗಿಲ್ಲ. ಸೊ ಶುಂಠಿ ಬೆನಿಫಿಟ್ಸ್ ನಮ್ಮೆಲ್ಲರಿಗೂ ಗೊತ್ತು. ಇಮ್ಯುನಿಟಿ ಬೂಸ್ಟ್ ಆಗುತ್ತೆ, ಕೋಲ್ಡ್ ಕಫ್ ರಿಲೀಫ್ ಆಗುತ್ತೆ. ಹಾಗೆ ಇದು ಸ್ವೀಟ್ ಫ್ಲಾಗ್ ಬಾಜಿ ಅಥವಾ ವೇಖಂಡ್ ಅಂತ ಕರೀತಾರೆ. ಇದರ ಇಂಪಾರ್ಟೆನ್ಸ್ ಕೂಡ ತುಂಬ ಇದೆ. ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ, ಕಫ ಕೆಮ್ಮು ಎಲ್ಲದಕ್ಕೂ ಇದು ರಾಮಬಾಣ ಇದ್ದಂಗೆ. ಡೈಜೆಷನ್ನ ಇಂಪ್ರೂವ್ ಮಾಡುತ್ತೆ. ಹಾಗೆ ಚಿಕ್ಕ ಮಕ್ಕಳಲ್ಲಿ ಬ್ರೀತಿಂಗ್ ಪ್ರಾಬ್ಲಮ್ ಆಗುತ್ತೆ ಕಫ ಆದಾಗ, ಅದು ಕೂಡ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಜಾಪತ್ರೆ. ಜಾಪತ್ರೆ ಒಂದು ಆ್ಯಂಟಿ ಆಕ್ಸಿಡೆಂಟ್, ಡೈಜೆಷನ್ಗೆ ಇಂಪ್ರೂವ್ ಆಗುತ್ತೆ, ಕೋಲ್ಡ್ಗೆ ಇದು ತುಂಬ ಸಹಾಯಕಾರಿಯಾಗುತ್ತೆ. ಇದನ್ನು ನಾವು ಸೇಮ್ 11 ಸುತ್ತು ತೆಗೆದುಕೊಂಡಿದ್ದೀವಿ. ನೆಕ್ಸ್ಟ್ ಬಂದುಬಿಟ್ಟು ಮರೋಡ್ ಫಲಿ. ಇದನ್ನು ಕೂಡ 11 ಸುತ್ತು ಮಾಡ್ಕೊಳ್ಳೋಣ. ಇದು ಡೈಜೆಷನ್ಗೆ ತುಂಬ ಸಹಾಯಕಾರಿಯಾಗುತ್ತೆ. ಮಕ್ಕಳಲ್ಲಿ ಬರೋ ಹೊಟ್ಟೆ ನೋವು ಬೇಗ ಕಡಿಮೆ ಆಗಿಬಿಡುತ್ತೆ. ಇದನ್ನು ಕೂಡ 11 ಸುತ್ತು ತೆಗೆದುಕೊಂಡ್ಬಿಟ್ಟಿದ್ದೀನಿ. ಸೊ ನೀಟಾಗಿ ವೈಪ್ ಮಾಡಿ ಡ್ರೈ ಮಾಡಿ ಇಡಬೇಕು. ಹಾಗೆ ಅರಿಶಿನ, ಇದರ ಇಂಪಾರ್ಟೆನ್ಸ್ ಅಂತೂ ನಮ್ಮೆಲ್ರಿಗೂ ಗೊತ್ತು, ಎಷ್ಟು ಹೆಲ್ತಿಗೆ ಒಳ್ಳೆಯದಂತ. ಇದನ್ನು ಕೂಡ 11 ಸುತ್ತು ಮಾಡ್ಕೊಂಡ್ಬಿಡ್ತೀನಿ. ಇದಂತೂ ಇಮ್ಯುನಿಟಿ ಬೂಸ್ಟ್ ಮಾಡೋಕ್ಕೆ ತುಂಬ ಸಹಾಯ ಆಗುತ್ತೆ. ಕೆಮ್ಮು ಕಫ ನೆಗಡಿ ಎಲ್ಲದಕ್ಕೂ ಬೆಸ್ಟ್ ಇದು. ಸೊ ಇವೆಲ್ಲವನ್ನು ಈ ರೀತಿ 11 ಸುತ್ತು ಮಾಡಿ, ಇವಾಗ ನೋಡಿ ನೀಟಾಗಿ ಪೇಸ್ಟ್ ಬಂದಿರುತ್ತಲ್ಲ, ಅದನ್ನು ಈ ರೀತಿ ಒಂದು ಸ್ಪೂನ್ಗೆ ಹಾಕ್ಕೊಂಡ್ಬಿಟ್ಟು ಇದನ್ನು 1 ಸ್ಪೂನ್ ಹನಿಯಲ್ಲಿ ಮಿಕ್ಸ್ ಮಾಡಿ ಮಕ್ಕಳಿಗೆ ಕೊಡಬೇಕು. ನೀವು ಡೌಟ್ ಇದ್ದರೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಕೂಡ ಕೊಡ್ಬೋದು. ಬಟ್ ನನ್ನ ಮಗನಿಗೆ ಕೊಟ್ಟಾಗ ಇದು ತುಂಬ ಎಫೆಕ್ಟಿವ್ ಇದೆ. ಶೀತ ಕೆಮ್ಮು ಕಫ ಎಲ್ಲ ಕಡಿಮೆ ಆಗಿದೆ. ಥ್ಯಾಂಕ್ ಯು.